शीर्षक है बाहुबली एंड मुत्ती होलसेल्स सारीज एंड क्लोथ मर्चेंट्स चदचन डिस्ट्रिक्ट विजयपुर एवं समस्त बाहुबली एंड मुत्ती परिवार। ಈ ಜಗತ್ತು ಎಲ್ಲಿಂದ ಎಲ್ಲಿ ತಕ್ಕ ನಾವು ಹೋಗಿ ನೋಡಿದರೂ ಕೂಡ ಯಾರದ ಜೀವನನೂ ನೋಡಿದ್ರೆ ಇತಿಹಾಸ ಹಿಂದಿಂದ ಎಲ್ಲರದು ಭೂತಕಾಲ ನಮ್ಮ ಆಚಾರ್ಯ ಭಗವಂತರು ಹೇಳ್ತಾರೆ ಅವರ ಭೂತಕಾಲಗಳೆಲ್ಲ ಅಂಧಕಾರಮಯವಾಗಿ ಇತ್ತು ಭೂತ ಸಭೀ ಕಾ ಭೂತ್ ಹೀ ರಾಹೆ ಕತ್ಲೇಲೇ ಇದ್ದರು ಭಗವಾನ್ ಮಹಾವೀರ ಜೀವನ ನೋಡ್ರಿ ಋಷಭ ದೇವ್ರದ್ದು ತೆಗೆದು ನೋಡ್ರಿ ಅವರು ಮತ್ತು ಪಾರ್ಶ್ವನಾಥರ ತೆಗೆದು ನೋಡ್ರಿ ಯಾರ್ದು ಜೀವನನ ನೋಡಿದ್ರೆ ಭಾಳ ನಮ್ಮ ಜೀವನಕ್ಕಿಂತಲೂ ಕೆಳಮಟ್ಟದಲ್ಲಿತ್ತು ಆದರೆ ಅವರೆಲ್ಲ ವರ್ತಮಾನವನ್ನು ಅವ್ರ ವರ್ತಮಾನ ಜೀವನವನ್ನು ಪವಿತ್ರವಾಗಿ ಮಾಡಿಕೊಂಡ್ರು ಏನು ಮಾಡಿಕೊಂಡ್ರು ಪವಿತ್ರವಾಗಿ ಮಾಡಿಕೊಂಡಿದ್ರಿಂದ ಅವರಿಗೆ ಭವಿಷ್ಯ ಉಜ್ವಲಮಯ ಪ್ರಕಾಶಮಾನವಾಗಿ ಆಯ್ತು ಏನಾಯ್ತು ಈಗ ಯಾರ್ದು ಬೇಡ ನೀವು ಹುಟ್ಟಿದಾಗ ಸಣ್ಣ ಬಾಲಕರಾಗಿದ್ದಾಗ ಏನೆಲ್ಲ ಮಾಡಿದರೆ ಅದನ್ನೇ ನೀವು ನೆನೆಸ್ಕೊಂಡ್ರೆ ನಾನು ಹೀಗೆ ಮಾಡಿದ್ನ ಏನ್ರಿ ಎಲ್ಲಿ ಮಲ್ಕೊತಿದ್ರಿ ಯಾವ ರೀತಿ ಏನಾದ್ರೂ ಸೇವನೆ ಮಾಡ್ತಿದ್ರಿ ನಿಮಗೂ ಪ್ರತಿಯೊಬ್ಬನ ಜೀವನ ಅಷ್ಟೇನ್ರಿ ಯಾರ್ದ ಪ್ರತಿಯೊಬ್ಬರ ಜೀವನವೂ ಕೂಡ ಇದೇ ರೀತಿಯಾಗಿ ಉಳಿದಿದೆ ಅದಕ್ಕೆ ನಮ್ಮ ಆಚಾರ್ಯ ಭಗವಂತರು ಹೇಳ್ತಾರೆ ಭೂತ ಎಲ್ಲರದು ಅಂಧಕಾರಮಯವಾಗಿತ್ತು ವರ್ತಮಾನವನ್ನು ಸುಧಾರಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋದು ಅದರ ಮಧ್ಯದಲ್ಲೂ ನಮಗೆ ನಿಮಿತ್ತ ಮತ್ತು ಉಪಾದಾನದ ಕಾರಣದಿಂದ ನಾವೇನಾಗ್ತೀವಿ ಅಂದರೆ ಎಲ್ಲೋ ಒಂದು ಸ್ವಲ್ಪ ಕೆಳಗೂ ಮೇಲೆ ಆಗಿಬಿಡ್ತೀವಿ ಏನಾಗ್ತೀವೋ ಧರ್ಮಕ್ಕೆ ಬರ್ತೀವಿ ಎಲ್ಲ ಮಾಡ್ತೀವಿ ಏನೋ ಒಂಚೂರು ಹೆಚ್ಚು ಕಡಿಮೆ ಆತದಲ್ಲ ಒಳ್ಳೊಳ್ಳೆ ಸಾಧಕರು ಯಾರ ಸಾಮಾನ್ಯರನ್ನು ತಿಳಿಬೇಡ್ರಿ ಒಳ್ಳೊಳ್ಳೆ ಸಾಧಕರು ಕೂಡ ದಾರಿ ತಪ್ಪಿದ ಮಗ ಆಗ್ತಾನೆ ಏನಾಗ್ತಾನ ಬಹಳ ದೊಡ್ಡ ದೊಡ್ಡ ಸಾಧಕರು ಒಳ್ಳೊಳ್ಳೆ ಶ್ರಾವಕರು ಇರಲಿ ಸಾಧು ಇರಲಿ ಸ್ವಲ್ಪ ಅದಕ್ಕಾಗಿ ಮೂಕ ಮಾಟಿ ಮಹಾಕಾವ್ಯದಲ್ಲಿ ಆಚಾರ್ಯ ಭಗವಂತರು ಹೇಳ್ತಾರ ಜಿಸ್ಕೆ ಸಮತ ಆಸಮಾನಕ್ಕೂ ಚೂರಹ ಥಾ ಉಸ್ಕೂ ಇಶಮತಾ ಕಿ ನಾಗಿನ್ ಸೂಂಗ ಸಕ್ತಿ ಹೈ ವೋ ರಾಹಿ ಗುಮರಾಹ್ ಹೋ ಸಕ್ತಾ ಹೈ ಬೋಧ ಕೆ ಚಿಡಿಯ ಪುರ ಕ್ಯೂ ನೀ ಕರೆಗಾ ಗೋ ಕ್ರೋಧ ಕೆ ಬುಡಿಯ ಗುರು ಕ್ಯೂ ನೀ ಕರೆಗಾ ಸಾಧನಾ ಸ್ಖಲಿತ ಜೀವನ ಮೇ ಅನರ್ಥ ಕೆ ಶಿವ ಕುಚ್ ಘಟ ನೀ ಸಕ್ತಾ ಒಳ್ಳೊಳ್ಳೆ ಸಾಧಕರು ಬಹಳ ಸಾಧನೆ ಆಸಮಾನಕ್ಕೆ ಮುಟ್ತಿತ್ತಂತೆ ಏನೋ ಇಷಂ ಪರಿಸ್ಥಿತಿ ವಿಪರೀತ ಪರಿಸ್ಥಿತಿ ಬಂತು ದಾರಿ ತಪ್ಪಿದ ಮಗ ಅದ ಏನದ ಏನದ ದಾರಿ ತಪ್ಪಿದ ಮಗ ಆಗಿಬಿಟ್ಟ ಎಂತರ್ನ ಕೇಳ್ರಿ ನಾವೆಲ್ಲ ಯಾವ ಲೆಕ್ಕದವರು ಎಂತೆಂಥವರು ಕೂಡ ಇದೇ ನೋಡ್ರಿ ಮಗ ದಾರಿ ತಪ್ಪಿದ ಅದೇ ಥರ ಇವ್ರದ್ದೆಲ್ಲ ಸಾಧನ ಎಷ್ಟು ಉಪದೇಶ ಕೇಳಿದ್ರು ಅದು ಯಾವುದು ಕೆಲಸಕ್ಕೆ ಬರಲ್ಲ ಏನು ಬರಲ್ಲ ಬರಲ್ಲ ಅಂದ್ರೆ ಬರಲ್ಲ ಹೀಗೆ ಭಗವಾನ್ ಮಹಾವೀರರು ಭಾರತ ವಸುಂಧರ ಭೂಮಿಯಲ್ಲಿ ವಿಹಾರ ಮಾಡ್ತಾ ಇದ್ರು ಅವರು 30 ವರ್ಷ ಕಾಲ ಮನೆಯಲ್ಲಿ ಕಳೆದರು ಆ ನಂತರ ಶ್ರಾಮಣ್ಯತ್ವವನ್ನು ಸ್ವೀಕಾರ ಮಾಡಿ ಜೈನೇಶ್ವರಿ ದೀಕ್ಷೆ ತಗೊಂಡು 28 ಮೂಲ ಗುಣಗಳು 10 ಧರ್ಮ 12 ತಪ
22 ಪರಿಷೆಯಗಳನ್ನು ಜಯಿಸುತ್ತಾ ರತ್ನತ್ರಯ ಧಾರಣೆ ಮಾಡಿಕೊಂಡು ವಿಹಾರ ಮಾಡ್ತಾ ಮಾಡ್ತಾ ಭಾರತವ ಸುಂದರ್ಯದಲ್ಲಿದ್ದಾಗ 12 ವರ್ಷ ನಂತರ ಅವರಿಗೆ ಕೈವಲ್ಯದ ಪ್ರಾಪ್ತಿಯಾಯಿತು, ಕೇವಲ ಜ್ಞಾನ ಆಯಿತು. ಅರ್ಹಂತ ಭಗವಂತರಾದರೂ ಅವರು ಧರ್ಮ ಉಪದೇಶವನ್ನು 30 ವರ್ಷ ಕಾಲ ಭಾರತ ಕ್ಷೇತ್ರದ ಆರ್ಯಖಂಡದಲ್ಲೆಲ್ಲ ವಿವಾರ ಮಾಡಿ ಉಪದೇಶ ಮಾಡಿದರು. ಆ ಕಾಲದಲ್ಲಿ ಒಬ್ಬರು ರಾಜ ಇದ್ದರು, ರಾಜ ಶ್ರೇಣಿಕ ಅಂತ, ತಾವೆಲ್ಲ ಗೊತ್ತಿದ್ದ ವಿಷಯ ಏನ. ಆದರೆ ಆ ಶ್ರೇಣಿಕ ರಾಜರ ಪಟ್ಟರಾಣಿ ಚೇಳನ ರಾಣಿಯವರಾಗಿದ್ದರು. ಅವರಿಂದ ಎಷ್ಟೋ ಸರಿ ರಾಜ ಶ್ರೇಣಿಕ ದಾರಿ ತಪ್ಪಿ ಹೋದಾಗ ಅವರಿಗೆ ಒಂದು ಸರಿ ದಾರಿಗೆ ತಗೊಂಡು ಬಂದರು. ಯಾಕೆಂದರೆ ದಾರಿಗೆ ತರೋರು ಬೇಕಾಗ್ತದೆ, ಏನಾಗ್ತದೆ ದಾರಿ ತಪ್ಪಿಸೋರು ಬೇರೆ ಇರ್ತಾರೆ, ದಾರಿಗೆ ತರೋರು ಬೇರೆ ಇರ್ತಾರೆ. ಅದಕ್ಕೆ ಯಾರು ದಾರಿ ತಪ್ಪಿಸಿದಾರ ಅವ್ರು ದಾರಿಗೆ ತಗೊಂಡು ಬರಲ್ಲ, ಏನು ಬರಲ್ಲ, ನಮ್ಮನ್ನು ತಪ್ಪು ಮಿಸ್ಗೈಡ್ ಮಾಡೋರು ಭಾಳ ಜನ ಅದಾರ, ಆದರೆ ಸರಿ ಗೈಡ್ ಮಾಡೋರು ಭಾಳ ಕಮ್ಮಿ ಸಿಗ್ತಾರೆ. ಏನು ಸಿಗ್ತಾರೆ, ಮಿಸ್ಗೈಡ್ ಭಾಳ ಮಾಡೋರು ಭಾಳಷ್ಟು ಜನ ಸಿಗ್ತಾರೆ. ಜಗ ಜಗದ ಅನಂತ ಕಾಲದಿಂದ ನಮಗೆ ಮಿಸ್ಗೈಡ್ ಮಾಡಿದ್ರೆ ನಾವು ಮಿಸ್ ಯೂಸ್ ಮಾಡಿಕೊಂಡೇ ಹೋಗಿವೆ. ಆವಾಗ ಅವ್ರನ್ನ ದಾರಿಗೆ ತಗೊಂಡು ಬಂದರು. ಆ ಒಂದು ಪ್ರಸಂಗದಲ್ಲಿ ಕೆಲವೇ ಸರಿ ಮತ್ತೆ ದಾರಿ ತಪ್ಪಕ್ಕೆ ಹೋಗ್ತಾಯಿದ್ರು, ಮತ್ತೆ ಅವರಿಗೆ ಏನಾದರೂ ಸರಿ ದಾರಿಗೆ ತೊಗೊಂಡು ಬರೋಕ್ಕೆ ಪ್ರಯತ್ನ ಮಾಡಿದರು. ಆ ಕಾಲದಲ್ಲಿ ಒಂದು ನೋಡ್ರಿ ಒಂದು ಘಟನೆ ಆಗಿತ್ತು. ಒಬ್ಬರು ಮುನಿಗಳವರು ಮನೆಗೆ ಆಹಾರಕ್ಕೆ ಬಂದಿದ್ರ. ಆ ಮುನಿಗಳಿಗೆ ಅವರಿಗೆ ಗೊತ್ತಾಯಿತು ಕಾಯಗುಪ್ತಿ ಇಲ್ಲ ಅಂತ ಅವ್ರು ಹೇಳಿದರು. ಕೇಳಕ್ಕೆ ಹೋದರು, ನಿಮಗೆ ಅವ್ರಿಗೆ ಮಹಾರಾಜರು ಯಾಕೆ ಆಹಾರ ಮಾಡಲ್ಲ ನನ್ನ ಹತ್ರ ಕಾಯ, ಅದು ಏನೋ ಅವನು ಪರೀಕ್ಷೆ ಮಾಡಬೇಕಂತ ಮಾಡಿದ ಆ ವಿಷಯ ಬೇರೆ. ಆದರೆ ಆ ಮುನಿಗಳಂದರು ಕಾಯಿಗುಪ್ತಿ, ಆವಾಗ ಅವ್ರು ಹೇಳಿದರು ಕಾಯಿಗುಪ್ತಿ ಯಾಕಾಗಿಲ್ಲ ಅಂತಂದರೆ ಒಂದು ಮಶಾನ ಭೂಮಿಯಲ್ಲಿ ಅವರು ಧ್ಯಾನಸ್ಥರಾಗಿದ್ದರಂತೆ. ಏನಾಗಿದ್ರು ಧ್ಯಾನಸ್ಥರಾಗಿ ಧ್ಯಾನ ಮಾಡ್ತಾ ಇದ್ದಾಗ ಅಲ್ಲಿ ಒಬ್ಬ ಮಂತ್ರವಾದಿ ಬಂದಾನೆ. ಆ ಮಂತ್ರವಾದಿ ಬಂದು ಏನು ಮಾಡಿಬಿಟ್ಟಿದಾನಂತಂದರೆ ಅದು ಅಮಾವಾಸ್ಯೆಯ ದಿನ ರಾತ್ರಿಯಲ್ಲಿ ಆ ಮಂತ್ರವಾದಿ ಏನು ಮಾಡಿದಾನೆ ಕತ್ಲೆಯಲ್ಲಿ ಬಂದು ಇದು ಏನೋ ಶವವನ್ನು ಇಟ್ಟು ಹೋಗಿದ್ದಾರೆ ಹೀಗೆ, ಬೆಳಗ್ಗೆ ಬಂದು ಯಾರೋ ಅಂತಿಮ ಸಂಸ್ಕಾರ ಅವನೇನೋ ಮಂತ್ರ ಸಿದ್ಧ ಮಾಡೋಕ್ಕೆ ಅವರು ತಲೆಯ ಮೇಲೆ ಆವಾಗ ಅದು ಬೇದು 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 ಏನಾಗ್ಬಿಟ್ಟೈತೆ ಅದು ಖುದ್ದು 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 ಉಕ್ಕಿ ಮೇಲೆ ಬರ್ತದಲ್ಲ ಬಂದು ಇಲ್ಲಿ ಶರೀರದ ಮೇಲೆಲ್ಲ ಹರ್ಕೊಂಡು ಹೋಗ್ಬಿಟ್ಟತೆ, ತಲೆಯೆಲ್ಲ ಸುಟ್ಕೊತ. ಆವಾಗ ಅದು ಅವರು ಧ್ಯಾನದಲ್ಲಿ ಇದಾಗಿದ್ದರು, ಆದರೆ ಅದು ಅಷ್ಟು ಸುಟ್ಟು ಬಿಸಿಯಾಗಿ ಸುಟ್ಟೋದ್ರಿಂದ ಅವರಿಗೆ ಪ್ರಜ್ಞೆನೇ ಹೋದ ಹಾಗೆ ಆಯ್ತು. ಅವರು ಹೀಗೆ ಹೊಳ್ಳಿ ಬಿದ್ದುಬಿಟ್ಟಾರೆ. ಆವಾಗ ಅವನೇನು ಮಾಡ್ತಾನೆ ಮಂತ್ರವಾದಿ ವಿಚಾರ ಮಾಡ್ತಾನೆ, ಎಲ್ಲೋ ನನಗೆ ಮಂತ್ರ ವಿಪರೀತ ಸಿದ್ಧ ಆಯ್ತು ಅಂತ ಓಡೋಗ್ಬಿಟ್ಟಾನೆ. ಆವಾಗ ಆ ಮುನಿಗಳಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದುಕೊಂಡು ಬಿಟ್ಟಾರ. ಆಮೇಲೆ ಬೆಳಿಗ್ಗೆ ಅಲ್ಲಿ ಒಬ್ಬರು ಜಿಂದತ್ತ ಸಾಹುಕಾರನ ಜಿನೇಂದ್ರ ಭಕ್ತ ಜಿಂದತ್ತ ಸಾಹುಕಾರ ಏನೋ ಹೆಸರಿರಲಿ, ಅವರ ಒಬ್ಬ ಸೇವಕ ಇದ್ದ, ಅವರಿಗೆ ಎಲ್ಲ ವ್ಯವಸ್ಥೆ ಮಾಡ್ತಿದ್ದ. ಆ ಸೇವಕರು ಅಲ್ಲಿ ಬರ್ತಾಯಿದ್ರು, ನೋಡಿದ್ದಾರೆ ಹೀಗಾಗಿದ್ದಾರೆ ಅಂತ ಹೋಗಿ ಹೇಳಿದ್ದಾರೆ. ಆವಾಗ ಆ ಸಾಹುಕಾರರು ಬಹಳ ಓಡಿ ಓಡಿ ಬಂದರು, ಹೀಗಾಗಿದೆ ಯಾರು ಇಂಥ ಪಾಪ ಕಾರ್ಯ ಮಾಡಿದಾನೆ ಏನಿದು ಅಂಥೇಳಿ ಅವರು ಬೇಗ ಬೇಗ ಅವ್ರನ್ನ ತಮ್ಮ ಮನೆಗೆ ಕರ್ಕೊಂಡು ಎತ್ಕೊಂಡು ಹೋಗಿದ್ದಾರೆ. ಏನೋ ಅವರಿಗೇನು ಪ್ರಜ್ಞೆನೇ ಇರಲ್ಲ ಮುನಿಗಳಿಗೆ, ತೊಗೊಂಡೋಗಿ ಮತ್ತೆ ದೊಡ್ಡ ವೈದ್ಯರನ್ನು ಕರೆದು ಎಲ್ಲ ಅವರಿಗೆ ಔಷಧಿಯನ್ನು ಮಾಡಬೇಕು. ಈ ಔಷಧಿಗೆ ಅದಕ್ಕೆ ಅವ್ರು ಹೇಳ್ತಾರೆ ಭಾಳ ಕಷ್ಟ ಸಾಧ್ಯ, ಇದು ಭಾಳ ಶರೀರದ ಬಹುಭಾಗ ತಲೆ ಭಾಗ ಎಲ್ಲ ಸುಟ್ಟುಬಿಟ್ಟಿದೆ,
ಇಷ್ಟು ಕಷ್ಟ ಸಾಧ್ಯ ಇದೆ, ಆದರೆ ಆಗ್ತದೆ, ಇದಕ್ಕೆ ಭಾಳ ಶ್ರಮ ಪಡಬೇಕಾಗ್ತದೆ. ಆದರೆ ಅದಕ್ಕೊಂದು ಲಕ್ಷ ಮೂಲಾದಿ ಎಣ್ಣೆ ಬೇಕು ಅಂತ ಹೇಳ್ತಾರೆ, ತೈಲ ಆದಿ ಇದ್ದರೆ ಇದು ಒಂದೇ, ಇದಕ್ಕೆ ಔಷಧಿ ಅಂತ ಹೇಳಿದ್ರು. ಇದು ಎಲ್ಲಿ ಸಿಗಬಹುದು, ಇಂಥ ಇಂಥ ಮನೆಯಲ್ಲಿ ಇದೆ ಅಂತ ಹೇಳ್ತಾರೆ. ಆವಾಗ ಅವ್ರ ಮನೆಗೆ ಹೋಗ್ತಾರೆ, ಆ ಸಾಹುಕಾರರು ಕೇಳ್ತಾರೆ, ಅಕ್ಕ ತಮ್ಮ ಮನೆಗೆ ಬಂದಿದ್ದೀನಿ ನಾನು, ನನಗೇನೋ ಒಂದು ಕೆಲಸ ಬೇಕಿತ್ತು, ಏನೋ ತಮ್ಮ ಹತ್ರ ಒಂದು ವಸ್ತು ಕೇಳಲಿಕ್ಕೆ ಬಂದಿದ್ದೀನಿ. ಏನು ಅದು ಯಾಕೆ ಹಿಂಗೆ ಹೇಳ್ತೀರಿ, ಕೇಳ್ರಲ್ಲ, ಏನು ನನ್ನ ಕಡೆ ಇದ್ದಾರೆ ತೊಗೊಂಡೋಗ್ರಿ ಅಂತ ಹೇಳ್ತಾಳೆ. ನನಗಿಂಥ ಅದು ಹೀಗಾಗಿದೆ, ಇಂಥ ತೈಲ ನಿಮಗೆ ಎಷ್ಟು ಬೇಕಾ ಅಷ್ಟು ತೊಗೊಂಡೋಗ್ರಿ. ಅವನು ಹೇಳ್ತಾನೆ ಎಷ್ಟು ದುಡ್ಡು ಬೇಕಾದರೂ ಕೊಡ್ತೀನಿ. ಇದು ಮುನಿಗಳ ವೈಯಾರುತ್ತಿ ಮಾಡೋಕ್ಕೆ ಬಂದಿರಿ, ಮತ್ತು ದುಡ್ಡಿನ ಪ್ರಶ್ನೆ ಇಲ್ಲಿ ಏನೈತೆ, ನನ್ನೊಗೂ ಒಂದು ಅವಭಾಗ್ಯ. ಆದರೆ ಇದನ್ನು ಒಂದು ಒಳ್ಳೆಯ ಕಾರ್ಯಕ್ಕೆ ಉಪಯೋಗ ತೊಗೊಂಡೋಗ್ರಿ. ಅವ್ರು ಏನು ಮಾಡ್ತಾರೆ, ಒಂದು ಗಡಿಗೆ ತೊಗೊಂಡು ಬರ್ತಾರೆ, ಸ್ವಲ್ಪ ದೂರ ಹೋದಕ್ಕೂ ಅದು ಹೆಗಲಿನಿಂದ ಜಾರ್ತದೆ, ಕೆಳಗೆ ಬಿದ್ದು ಒಡೆದು ಹೋಗ್ತದೆ. ಕೋಟಿಗಟ್ಟಲೆ ಬೆಲೆ ಬಾಳದ್ರಿ. ಮತ್ತಿನ್ನೇನು ಮಾಡ್ಬೇಕು, ವಾಪಸ್ ಹೋಗೋದನ್ನು ಹೆಂಗೆ, ತೈಲ ಬೇಕಲ್ಲ, ಮತ್ತೆ ಹೋಗಿ ಹಿಂಗಾಯ್ತು ಅಂತ ಹೇಳ್ತಾರೆ. ಯಾಕೆ ಇಷ್ಟು ಚಿಂತೆ ಮಾಡ್ತೀರಿ, ತೊಗೊಂಡೋಗ್ರಿ, ಎಷ್ಟು ಬೇಕೋ ಅಷ್ಟು ತೊಗೊಂಡೋಗ್ರಿ. ನಮ್ಮ ಕೂಡ ಇದ್ದದ್ದನ್ನೇನೋ ಅಷ್ಟು ಖಾಲಿ ಆಗತ್ತಕ್ಕ ತೊಗೊಂಡೋಗ್ರಿ. ನಮ್ಮದೇ ಮತ್ತಿನ್ನೊಂದು ಸರಿ ಹೋದರು, ಸ್ವಲ್ಪ ದೂರ ಹೋದರು, ಎಡವಿ ಬಿದ್ದರು, ಅದು ಹೋತು. ಮೂರು ಸರಿ ಹಿಂಗೆ ಮಾಡಿಕೊಂಡ್ರು, ಮತ್ತು ಒಂದು ನಾಲ್ಕನೇ ಸರಿ ಬರೋಕೆ ಹತ್ಕೊಂತ ಬರ್ತಾರೆ. ನಾನು ಹಿಂಗೆ ಮಾಡಿಬಿಟ್ಟೇನು ತಮ್ಮದಿಷ್ಟೆಲ್ಲ, ಹಾಗೆಲ್ಲ ಮಾಡಬಾರ್ದು. ಮುನಿಗಳ ವೈಯಾರುತ್ತಿ ಮಾಡ್ತಾ ಇದ್ದೀರಿ, ಮುನಿಗಳಿಗೆ ಇದು ಇಷ್ಟ ಆಗಿದೆ ಅಂದ್ರೆ ತೊಗೊಂಡೋಗ್ರಿ, ಏನು ಚಿಂತೆ ಇಲ್ಲ, ತೊಗೊಂಡೋಗ್ರಿ. ಕಡೆಗೆ ಅದನ್ನು ತೊಗೊಂಡೋಗಿಟ್ಟು ಕೇಳ್ತಾರೆ, ನೀವು ಯಾಕೆ ನಿಮ್ಗೆ ಇಷ್ಟು ಮಂತ್ ವಾಪಸ್ ಬಂದು ಕೇಳ್ತಾರೆ, ನಿಮಗೆ ಸಿಟ್ಟು ಯಾಕೆ ಬರಲ್ಲ, ಇಷ್ಟು ಕೋಟಿಗಟ್ಟಲೆ ಬೆಲೆ ಬಾಳೋದನ್ನು ನಾನು ಹಾಳು ಮಾಡಿದ್ನಲ್ಲ, ನಾನು ಸಿಟ್ಟು ಮಾಡಿ ಅನುಭವಿಸ್ಕೊಂಡಿದ್ದೀನಿ. ಅವ್ರ ಹೆಸರು ಬೇರೆ ಇತ್ತು, ಆದರೆ ಮೊದಲು ಏನಂತಿದ್ರು ಅಂತ, ನೀನು ಅಂತ ಕರಿಬಾರ್ದು ಅಂತ ಸಿಟ್ಟು ಮಾಡ್ತಾರೆ. ನೀನು ಅಂದರೆ ಸಿಟ್ಟು ಬರ್ತಿತ್ತಂತೆ. ಅವ್ರ ಯಜಮಾನರು ನೀವು ಅಂತ ಕರಿಬೇಕಂತವ್ರಿಗೆ, ಏನಂತ, ನೀವು ಬನ್ನಿ, ತಾವು ಬನ್ನಿ, ತಾವು ನೀರು ಕೊಡ್ರಿ, ಬಾಗಿಲು ತೆಗೀರಿ, ತಾವು ಅಂತೇಳಿ ಕರಿಬೇಕು. ಏನು ಕರಿಬೇಕು, ನೀವು ಅಂದರೆ ತೂ ಅಂತ, ತೂಕಾರಿ ಅಂತ ಹೆಸರಿಟ್ಕೊಂಡ್ರು. ನೀನು ಅಂತ ಕರೆಯಂಗಿಲ್ಲ, ಬಾಕಿ ಎಲ್ಲ ಗುಣ. ಒಂದಿನ ಅವ್ರ ಯಜಮಾನರು ಎಲ್ಲಿ ಹೋಗಿದ್ರು ಅಂತ ಅದೆಲ್ಲ ಹೇಳಿದರು. ಅವ್ರು ರಾತ್ರಿ ಎಷ್ಟೋ ಭಾಳ ಲೇಟಾಗಿ ಬಂದಾರ, ಬಾಗಿಲು ತೆಗಿಲ್ಲ ಅಂತೇಳಿ ಸಿಟ್ಟು ಬಂದು ಅವರಿಗೆ, ನೀನು ಬಾಗಿಲು ತೆಗಿತೀಯೋ ಇಲ್ಲ ಅಂತ ಅಂದ್ಬಿಟ್ಟಾರೆ. ಮುಂದಿನ ಬಾಗಿಲು ತೆಗಿದೀನಿ, ಹಿಂದಿನ ಬಾಗಿಲಲ್ಲಿ ಹೊಂಟು ಓಡಿ ಹೋಗ್ಬಿಟ್ಟಾರೆ ಕಾಡಿನೊಳಗೆ. ಅಲ್ಲಿ ಭಾಳ ಜನ ಇವರು ದುರುಡೆಗೋರರೆಲ್ಲ ಹಿಡ್ಕೊಂಡು ಅವ್ರಿಗೆ ಚಿತ್ರ ಹಿಂಸೆ ಎಲ್ಲ ಕೊಡ್ತಿದ್ರು. ಅಲ್ಲಿ ಯವನ ದೇವತೆ ಎಲ್ಲ ಬಂದು ಅವ್ರನ್ನ ಬಿಡಿಸಿ ಮತ್ತೆ ನೇಯಗಾರನ ಮನೆಗೆ ಹೋದರು. ಕಡೆಗೆ ಹೇಗೋ ಯುಗ ಆ ನಂತರ ಅವ್ರ ಹೆಸರು ಏನಿಟ್ಕೊಂಡ್ರು ಅಂದರೆ ತೂಕಾರಿ ಅಂತ. ಅಂದ್ರೆ ಏನ, ನೀನು ಅಂತೇಳಿ ಕರಿಬೇಕು. ನಿಮ್ಮ ಹೆಸರೇನಿಟ್ಕೊಂಡ್ರು, ಅವ್ರ ಹೆಸರೇನಿಟ್ಕೊಂಡ್ರು, ನೀನು ಅಂತ. ಯಾರು ಮಾತಾಡಿಸ್ಬೇಕಂದ್ರೆ ನೀನು ಅಂತೇಳಿ ಮಾತಾಡಿಸ್ಬೇಕು, ಸಿಟ್ಟು ಮಾಡಲ್ಲ. ಆದರೆ ಆ ಸಾಹುಕಾರರು ಅಷ್ಟೆಲ್ಲ ಮಾಡಿ ಎಣ್ಣೆ ತಂದಿದ್ದಾರೆ. ಎಣ್ಣೆ ತಂದು ಆರಾರು ತಿಂಗಳ ತನಕ ಮುನಿಗಳು ವೈಯಾರುತ್ತಿ ಮಾಡಿದ್ದಾರೆ. ಎಲ್ಲ ಸರಿಯಾದರೂ ಅವರ ಆರೋಗ್ಯ ಸರಿಯಾಯಿತು, ಅದೆಲ್ಲ ಸುಟ್ಟು ಹೋಗಿದ್ದು, ಎಲ್ಲ ಗಾಯ ಎಲ್ಲ ಹುಷಾರಾಗಿ ಸರಿಯಾಯಿತು. ಎಲ್ಲ ಆದಮೇಲೆ ಏನು ಮಾಡ್ತಾರೆ ಗೊತ್ತಾ, ವರ್ಷ ಯೋಗ ಸಮೀಪ ಬಂತು, ಅವ್ರದ್ದೇ ದೊಡ್ಡದು ಗೃಹ ಚೈತ್ಯಾಲಯ ಇತ್ತು. ಚೈತ್ಯಾಲಯ ಅಂದರೆ ಮನೆ ಪಕ್ಕದಾಗೆ ದೊಡ್ಡ ಪ್ರಮಾಣದಲ್ಲಿ ಚೈತ್ಯಾಲಯ, ಧರ್ಮಶಾಲಾ, ಮುನಿ ನಿವಾಸ ಎಲ್ಲ ಇತ್ತು. ಅಲ್ಲಿ ವರ್ಷ ಯೋಗಕ್ಕೆ ನಿವೇದನೆ ಮಾಡಿದ್ರು, ಅವರು ಅಲ್ಲೇ ವರ್ಷ ಯೋಗ ಮಾಡಿಕೊಂಡ್ರು. ಆದರೆ ನೋಡ್ರಿ, ಒಳ್ಳೆ ಒಳ್ಳೆಯ ಮನೆತನದಲ್ಲೂ ಒಳ್ಳೆಯವರ ಮನೆಯಲ್ಲೂ ಇಂಥ ಒಂದು ದುರ್ಬೀಜಗಳು ಉತ್ಪನ್ನ ಆಗ್ತವಂತೆ. ಈಗ ಯಾರು ಕಳ್ಳು ಕಾಳು ಬಿತ್ತಲ್ಲ, ಬಿತ್ತರನ್ರಿ, ಕಳ್ಳು ಕಾಳು ಬಿತ್ತಲ್ಲ. ಹೀರೆಕಾಯಿ, ಸೌತೆಕಾಯಿ ಯಾವಾರು ಕೆಲವನ್ನ ಸರಿ ಕೈ ಆಗಿಬಿಡ್ತಾವ. ಅದೇ ಥರ ಅವರು ಮಗ ಅಷ್ಟೊಂದು ಒಳ್ಳೆಯವ್ರ ಧಾರ್ಮಿಕ ಪರಿವಾರ ಇದ್ದರೂ ಮಗ ಸಪ್ತ ವ್ಯಸನಗಳಿಂದ ಉಳ್ಕೊಂಡ್ಬಿಟ್ಟ. ಅವ್ರು ಏನು ಮಾಡಿದಾರೆ, ಆ ಸಾಹುಕಾರರು ದೊಡ್ಡದೊಂದು ಹಂಡೆಯನ್ನು ಕೋಟಿ ಕೋಟಿ ಸಂಪತ್ತಿ ಇರೋಂಥದನ್ನು ಬಂಗಾರ ಇಂಥ ಒಡವೆಗಳನ್ನೆಲ್ಲ ತುಂಬಿ ಮಹಾರಾಜರೆಲ್ಲ ಹೋದಾಗ ಅವ್ರು ಮಹಾರಾಜರು ಕೂತ್ಕೊತಿದ್ರಲ್ಲ ಆ ಮಂಚದ ಕೆಳಗೆ, ಅದನ್ನು ಭೂಮಿ ಕೆಳಗೆ ಅಗದು ಅದರ ಕೆಳಗೆ ಮಣ್ಣಾಗ ಮುಚ್ಚಿಟ್ಬಿಟ್ಟಾರೆ. ಆದರೆ ಅವನು ಏನು ಮಾಡ್ಕೊಂಡದನ, ಅವನು ಆ
ಇಟ್ಟದ್ದು ಅವ್ರ ಮಗನ ನೋಡ್ಕೊಂಡು ಬಿಟ್ಟಾನೆ. ಅವನು ಏನೋ ಏನೋ ಮಹಾರಾಜರು ಆ ಕಡೆ ಹೋಗಿದಾರೋ ಏನೇನು ಮಹಾರಾಜರೇನು ಕಾಯ್ತಾ ಇರ್ತಾರೆ, ಆರಕ್ಕೆ ಹೋಗ್ತಾರೆ, ಇನ್ನೆಲ್ಲೋ ಹೋಗಿರ್ತಾರೆ, ಅದನ್ನು ಎತ್ಕೊಂಡು ಬಿಟ್ಟಾನೆ. ಯಾರು ಯಾರ ಮಗ? ಸೌಕಾರರ ಮಗ. ವರ್ಷ ಯೋಗ ಮುಗೀತು. ವರ್ಷ ಯೋಗ ಮುಗಿದ ಮೇಲೆ ಮುನಿಗಳು ಸ್ವಾಭಾವಿಕ ಆಗಿ ಮುಂದೆ ವಿವಹಾರ ಮಾಡ್ಕೊಂಡು ಹೋದರು. ಆ ಸೌಕಾರ ಹೋಗಿ ನೋಡ್ತಾರ, ಅದನ್ನು ಅಗದು ತೆಗೆದು ನೋಡ್ತಾರ, ಇಲ್ಲ ಯಾರು ತೊಗೊಂಡು ಹೋದರು ಇದನ್ನ, ಯಾರು ತೊಗೊಂಡು ಹೋಗಿರಬೇಕು ಅಂಥೇಳಿ ಭಾಳ ವಿಚಾರ ಮಾಡ್ತಾರೆ. ನೋಡ್ರಿ, ಇಷ್ಟು ನಂಬಿಕೆಸ್ತರು, ಇಷ್ಟು ಶ್ರದ್ಧಾಭಕ್ತಿ ಮಾಡಿದವರು, ಮತ್ತು ಕೆಟ್ಟ ವಿಚಾರ ಬಂತು. ಎಲ್ಲಿ ಮಟ್ಟಕ್ಕೆ ಕೆಟ್ಟ ವಿಚಾರ ಬಂತು ಅಂತಂದ್ರೆ ಏನ, ಇದನ್ಯಾರು ಗೊತ್ತಿಲ್ಲ, ಇವರಿಗೆ ಗೊತ್ತು, ಇವರೇ ನೋಡ್ರಿ ಭಾಳ ವಿಚಿತ್ರ ಐತೆ. ಇಷ್ಟು ಭಕ್ತಿ ಮಾಡೋರು, ಇಷ್ಟು ಶ್ರದ್ಧೆ ಇದ್ದವರು, ಇಷ್ಟು ನಂಬಿಕೆಯಿಂದ ಅಂಥ ಮುನಿಗಳನ್ನ ಅಷ್ಟು ಸೇವೆ ಮಾಡಿದವರು ಅಂದರೆ ಭಕ್ತಿ ಮಾಡಿದವರು ಅವ್ರ ಕಡೆ ಪಂಚ ಪರಮೇಶ್ವರ ಕಡೆ, ಆ ಮುನಿಗಳ ಮೇಲೇ ತಪ್ಪು ವಿಚಾರ ಮಾಡಿದರು, ಇವರೇ ತೆಗೆದಿರ್ಬೋದು. ಆವಾಗ ಆ ಮುನಿಗಳ ಕಡೆ ಹೋಗ್ತಾರೆ, ಅಲ್ಲಿ ಒಂದು ಡ್ರಾಮಾ ಶುರು ಮಾಡಿಬಿಟ್ರು. ಏನಂತ, ಮಹಾರಾಜರೆ ತಮ್ಮ ಸಾನ್ನಿಧ್ಯದಲ್ಲಿ ನನಗೆ ಅಷ್ಟಾನಿಕ ಪರ್ವದಲ್ಲಿ ಸಿದ್ಧಚಕ್ರ ವಿಧಾನ ಮಾಡಬೇಕು. ಯಾರ ಸಾನ್ನಿಧ್ಯದಾಗ ಸಿದ್ಧಚಕ್ರ ವಿಧಾನ ಮಾಡಬೇಕು, ತಮ್ಮ ಸಾನ್ನಿಧ್ಯ ಬೇಕು ಅಂತ ಕೇಳ್ಕೊಂಡ್ರು. ಆವಾಗ ಮುನಿಗಳು ಸ್ವಾಭಾವಿಕ ತಿಳಿದ್ರೆ ಇವರಿಗೇನು ವಾಸ್ತವದಲ್ಲಿ ಇಷ್ಟು ಭಕ್ತಿ ಐತೆ, ಇದಕ್ಕೂ ಒಂದು ಲಾಭ ಕೇಳ್ತಾ ಇದಾರಲ್ಲ, ವೀರ್ಲಿ ಬಿಡು ಅಂತ ಸ್ವಲ್ಪ ಮುಂದೆ ಹೋಗಿದ್ರು. ಒಂದು 106 ಕಿಲೋಮೀಟ್ರ್ ಹೋಗಿರ್ಬೋದು, ವಾಪಸ್ ಬರೋ ವಿಚಾರದಲ್ಲಿ ಅವರು ವಾಪಸ್. ಆದರೂ ವಾಪಸ್ ಯಾವಾಗ ಬರಾಕತ್ತಿರ, ಮಹಾರಾಜರಿಗೆ ನಾನೊಂದು ಕತೆ ಹೇಳ್ತೀನಿ ಮಹಾರಾಜರೇ ಅಂತ ಹೇಳ್ತಾನೆ. ಕಾಯಿ ಗೋಷ್ಠಿ ಸಾಂಗ ಮಹಾರಾಜ್ ನೈ ಮಹಾರಾಜ್ ಮೀ ಗೋಷ್ಠಿ ಸಾಂಗನಾರ ತುಮಿ ಆಯಕ ಕಾಯ್ ಕನಾರ ಓ ಕಾಯ್ ಮನ್ನಾರ್ ಮಹಾರಾಜ್ ಮೀ ಗೋಷ್ಠಿ ಸಾಂಗನಾರ್ ತುಮಿ ಆಯಕ ಮಹಾರಾಜಿ. ಮಹಾರಾಜರು ತಿಳ್ಕೊಂಡ್ರು ಇಲ್ಲೇನೋ ಇಲ್ಲೇನೋ ಏನಾಗೈತೆ, ಇಲ್ಲೇನೋ ದಾರಿ ತಪ್ಪಿದ ಮಗ ಆಗಿದ್ದಾರೆ ಇವರು ಅನ್ನೋದು ಗೊತ್ತಾತು ಅವ್ರಿಗ. ಆವಾಗ ಹಾಂ ಹೇಳ್ರಿ ಅಂತಂದರು. ನಿಮ್ಮ ಕತೆ, ಅವರು ಒಂದು ಕತೆ ಹೇಳ್ತಾರೆ, ಮೋಕ್ಷದ ಪ್ರಾಪ್ತಿ ಆಗಲಿ ಅಂಥೇಳಿ ಪರಂಪೂಜ್ ಸಂತಶಿರೋಮಣಿ ಆಚಾರ್ಯ ಭಗವನ್ ವಿದ್ಯಾಸಾಗರ್ ಜಿ ಮಹಾರಾಜ ಕೀ ಜಯ. इस कार्यक्रम के पुण्यार्चक थे बाहुबली एंड मुत्तीन होलसेल्स सारीज एंड क्लोथ मर्चेंट्स चदचन डिस्ट्रिक्ट विजयपुर एवं समस्त बाहुबली एंड मुत्तीन परिवार.